ಏಕಚಕ್ರಾಧಿಪತ್ಯ ಸ್ಥಾಪಿಸಿಕೊಂಡು ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆಯಬಹುದಾಯಿತು. ಆದರೆ ನನ್ನೆಲ್ಲ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾದ ಯೋಧರ ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ, ಆದರೂ ಚಿಂತೆ ಇಲ್ಲ. ಎಲ್ಲ ಚಂದ ನಾನು ನಿನಗಿಂತ ಮಹಾಪ್ರಚಂಡ. ಅಂತೆಯೇ ಈ ಶಕುನಿ ಇತಿಹಾಸದ
ಭವಿಷ್ಯವನ್ನು ಅಲಸ್ಯವಾವುದೆಂದು ತಿಳಿದು ಮುಳ್ಳನ್ನು ಮುಳ್ಳಿನಲ್ಲೇ ತಡೆಯಬೇಕು, ವಜ್ರವನ್ನು ವಜ್ರದಲ್ಲೇ ತೆಗೆಯಬೇಕು. ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ಸರ್ವನಾಶಗೊಳಿಸಬೇಕು. ಎಂಬ ಗುರು ಹಿರಿಯರ ಆರೋಗ್ಯವನ್ನು ಅನುಸರಿಸಿ ನಿನ್ನನ್ನು ಹಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಯಲ್ಲೇ ಏಳಿಸುತ್ತಲೇ ಬಂದೆ. ಈಗ ನನಗುಳಿಯುವ ದಾರಿ ಹೊಸ್ತಿನೋವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿ ಎಬ್ಬಿಸಿ ನಿನ್ನನ್ನು ನೀರಿನಿಂದ ಹೊರಬಿದ್ದ ಮೀನಿನಂತೆ ಇಲವಿಲ ಇಲವಿಲ ವಾದ್ದಾಡಿ ಸಾಯಬೇಕು. ಈ ಕುರುಕ್ಷೇತ್ರದಲ್ಲಿ ನಿನ್ನನ್ನು ನರಳಿಸದೆ ಹೋದರೆ ನಾನು ಸೌಬಲ ರಾಜ ಶತ್ರುವಿನೇ ಅಲ್ಲ ಅಲ್ಲ. ದುರ್ಯೋಧನ, ಈಗ ನನ್ನ ದೇಹದಲ್ಲಿ ಒತ್ತಿ ಉರಿತಿರುವುದು ದ್ವೇಷದ ಜ್ವಾಲೆ. ದಗ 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 ನೆದ್ದಿನ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಹೇಳುವ ದಗ ದಗ ನೆದ್ದಿನ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗ ದಗ ಅರಳಿಗೆ ದಾಹವು ಎಲ್ಲೆಲ್ಲೂ ಉಳಿಯುವುದೆಂದು ಕುರುವಂಶಜರು. ಎಲ್ಲವೋ ದುರ್ಳ ಅರಳಿಗೆ ದಾಹವು ಎಲ್ಲೆಲ್ಲೂ ಉಳಿಯುವುದೆಂದು ಕುರುವಂಶ ತಗದಗ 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 ನೆದ್ದಿದ ದೇಶತ್ವ ಬಯಸುತ್ತಿರುವುದು ಲೋಕ ಕರಾಳೆ. ದುರ್ಯೋಧನ, ಸೋಲಿಸಿ ನಮ್ಮನ್ನು ಕುರು ಬರಿತಂತ ಅಜ್ಜಿನ ಮತ್ತೆ ಯೋಚನೆಯೊಳಗಿಟ್ಟನು. ಬಾಬಿ ಸೋಲಿಸಿ ನಮ್ಮನ್ನು ಕುರು ಬರಿತಂದ ಅಜ್ಜಿನ ಮತ ಯೋಚನೆಯೊಳಗೆ ಜಮ್ಮರವಾಗು ಜಮ್ಮೆ ಸೇಡು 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 ಜಮ್ಮರವಾಗು ಜಮ್ಮೆಯ ಸೇಡು ಸ್ಮಶಾನವಾಗದು ಗೌರವನ. ತಗ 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 ತಗದಗ ನೆದ್ದಿದ ದ್ವೇಷತ್ವ ಬಯಸುತ್ತಿರುವುದು ಲೋಕಕರ. ತಗದ ದುರ್ಯೋಧನ, ನೂರು ನಬ್ಬನ್ನು ಉಳಿದಿಕನೆ ತೀಲಿಸರಂಜರ ಸಾಲವು ಬೇಗ. ಕಾಪಿ ನೂರು ನಬ್ಬನ್ನು ಉಳಿದಿಕನೆ ತೀರಿಸರಂಜರ ಸಾಲವು ಅಣ್ಣನಂದರು ನೂರ್ವರು ನಾವು ಅಣ್ಣದ ಬಂದರು ನೂರ್ವರು ನಮಗೆಲ್ಲವರೆಗೆ ತುಸರ ಮನಸ್ಸು. ತಗದಗ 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 ನೆದ್ದಿ ದೇಶದ್ವೋ ಬಯಸುತ್ತಿರುವುದು ಲೋಕತರ. ತಗದಗ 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 ಆ
ಮನಸ್ಸಿನ ದುಸ್ಸಹ ಚಿಂತಾಜ್ಞೆಯಿಂದ ನನ್ನ ಶರೀರವು ದಹಿಸುತ್ತಿರುವುದು. ದುರ್ಯೋಧನ ದಹಿಸುತ್ತಿರುವುದು. ನಿನ್ನ ಕತ್ತಲೆಯ ಕಾರಾಗ್ರಹವನ್ನು ನಾನು ಮರೆತಿಲ್ಲ, ಮರೆಯುವಂತೆಯೂ ಇಲ್ಲ. ದುರ್ಯೋಧನ, ನನ್ನ 99 ಮಂದಿ ಸಹೋದರರನ್ನು ಕತ್ತಲೆ ಕೊರಗದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಜಯವನ್ನು ಸ್ಮರಿಸಿಕೊಂಡರೆ ಒಬ್ಬ ನನ್ನ ಶರೀರವು ನಡುಗುತ್ತಿರುವುದು, ಕೈ ಕಾಲುಗಳು ಕಂಪಿಸುತ್ತಿರುವುದು, ನನ್ನ ರಕ್ತವು ಹೊರೆಯುತ್ತಿರುವುದು. ದುರ್ಯೋಧನ, ನೀನು ನೀಡುತ್ತಿದ್ದ ಒಂದು ಒಳಗೆ ನೀರು, ಒಂದು ಇಡಿ ಅನ್ನ ನಮ್ಮಗಳ ಹಸಿವು ನೀಗಿರುತ್ತಿರುವುದಿಲ್ಲ. ದುರ್ಯೋಧನ, ನೀಗುತ್ತಿರುವುದಿಲ್ಲ. ಪಾಪಿ, ನನ್ನ ಸಹೋದರರು ಇಡಿಯನ್ನ ಒಂದು ಒಳ್ಳೆ ನೀರನ್ನು ನನಗೆ ಕೊಟ್ಟು ಶ್ವಾಸಕೋಶದಲ್ಲಿ ತುಂಬಿಸಿ ಉಸಿರಾಡುವಂತೆ ಮಾಡಿ ನಿನ್ನ ಮೇಲಿನ ಪ್ರತಿಕೋಳ ತೀರಿಸಿಕೊಳ್ಳಲೆಂದು ಶಕುನಿ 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 ಎಂದು ನರಳಿ ನರಳಿ ಒಬ್ಬೊಬ್ಬರಾಗಿ ಹತರಾದರು. ದುರ್ಯೋಧನ ಹತರಾದರು. ಮೃತ್ಯುವಿನೇ ಕೊನೆ ಉಚ್ಛ್ವಾಸದಿಂದ ನಿನ್ನನ್ನು ಶಪಿಸುತ್ತಾ ಈ ಘೋರ ಹಿಂಸೆಯ ಪೋರವನ್ನು ನನಗಪ್ಪಿಸಿ ಸತ್ತರು. ದುರ್ಯೋಧನ ಸತ್ತರು. ಮೃತ ದೇಹಗಳ ತಿರಶೂನ್ಯ ದೃಷ್ಟಿಯು ಈಗಲೂ ನನ್ನ ಶರೀರದಲ್ಲಿ ಭೇದಿಸುತ್ತಿರುವುದು. ದುರ್ಯೋಧನ ಕುರು ರಕ್ತದ ಅಜಸ್ರಧಾರದಿಂದ ನಿಮ್ಮನ್ನು ಪುನಃ ಉಜ್ಜೀವನಗೊಳಿಸುವೆನು. ನನ್ನ ಹತ ಭಾಗ್ಯ ಸಹೋದರೆ ಹೊಳಬೇಡಿರಿ. ದುರ್ಯೋಧನ, ನಿನ್ನ 99 ಮಂದಿಯನ್ನು ಚಿನ್ನರುಂಡೆಗಳಿಂದ ಬೇರ್ಪಡಿಸಿ ನರಕದಲ್ಲಿ ನಿಯೋಜನೆ ಮಾಡಿಸಿದೆ. ದುರ್ಯೋಧನ, ಕುರುಕ್ಷೇತ್ರದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಂದ ಆಗುವ ನನ್ನ ಹಿಂಸೆಯು ಅತಿ ಅತಿ
Aquí, voy a recoger mi fuerza. ಸುಯೋಧನ ತಾಯಿಯ ಕಣ್ಣರಿಂದ ಕೊಯ್ದು ಕುರು ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ನಿನಗಾಗಿ ನಿಟ್ಟು ಸುರಬಿಡದೆ ನೇರವಾಗಿ ನೇರವಾಗಿ ನರಕದ ಮಾರ್ಗವನ್ನೇ ಕೇಳಿಸುವೆನು. ಯಾರಿಗೆ ನರಕದ ಮಾರ್ಗ ನಿನಗೆ ಅಲ್ಲವಯ್ಯ. ಇನ್ನ ಕಡು ವೈರಿಯಾದ ಆ ಪಾಂಡವರು ಅನ್ನುವಷ್ಟರಲ್ಲಿ ನಿನ್ನ ಪ್ರವೇಶ. ಹೇಳು ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ? ಜಯದ್ರಥ ಕೃತವರ್ಮ, ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟೆಂದನು ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಹೇ ದುರ್ಯೋಧನು, ಅಸಹೋಯ ಶೂರನು ತನ್ನೆರಡು ತೋಲ್ಬಲಗಳಿಂದ ಇಡೀ ಪಾಂಡವ ಸೈನ್ಯವನ್ನೇ ಎದುರಿಸಬಲ್ಲನು. ಆದರೆ ಏ ಜ್ಞಾತಿಹಿಂಸೆ ಸಯೋತು ಕುಲಃ, ಇದು ಉಚಿತವೇ ಶಕುನಿ? ಆ ದಿನ ನಾನು ತೋರಿಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಅದೆಷ್ಟೋ ವಿಧವಾಗಿ ತಿಳಿ ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ಅವನ ಮಾತನ್ನು ನಿರಾಕರಿಸಿದನು ಮಾವ. ಯೋಧನ, ಕೃಷ್ಣನು ಕ್ಷತ್ರಿಯ ಜೊತೆ ಪರಮ ವೈರಿ. ಬಿಡಯ್ಯ, ಅವನ ಮಾತು ಪರಿಗ್ರಾಸ್ಯವಲ್ಲ. ಅಣ್ಣ ಅಣ್ಣ ಅಣ್ಣ, ನಾನು ನೋಡಿ ಕೃಷ್ಣ ಕೈದ ಕಾರ್ಯ ಕೈದ ಕಾರ್ಯವ ಅಣ್ಣ, ನಾನು ನೋಡಿ ಕೃಷ್ಣ ಕೈದ ಕಾರ್ಯ ಕೈದ ಕೈದ ಕಾರ್ಯವ ಅವಧಿಗೆ ಬಂದಿರುವಂತೆ ನಾಳಿನ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ. ಶಾಂತಿ ಸಂಧಾನ ನಡೆಸುವಂತೆ. ಏನು ಕೃಷ್ಣನು ಅಸ್ತಿನಾವತಿಯಲ್ಲಿ? ಓಗ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸಿ. ಸತ್ಕಾರವಂತೆ ಸತ್ಕಾರ. ಆ ದರ್ಪಿತ ಗೋಪಾಲನು ಆಗಲೇ ರಾಜಪ್ರಾಸಾದವನ್ನು ದಾಟಿ ಆ ದರಿದ್ರ ವಿದರ್ಭ ಮನೆಯನ್ನು ಆಶ್ರಯಿಸಿದ್ರು ಅಣ್ಣ. ಎಷ್ಟೊಂದು ಅವಹೇಳನವಣ್ಣ, ಎಷ್ಟೊಂದು ಅವಹೇಳನ. ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ನಡೇ ಸಹೋದರ, ಅತಿಸಿ ಸತ್ಕಾರಕ್ಕೆ ಸಿದ್ಧಪಡಿಸು. ಸತ್ಕಾರವಂತೆ ಸತ್ಕಾರ. ಸಾಕು ಸಾಕು ಸಾಕು
ಜಗಳಿಂತಿದ್ದರು ಸಿಂಹಕ್ಕೆ ಸರಿಸೋಟಿ ಹೋಗಬಲ್ಲವೆ. ಅಭಿಮಾನ ಶಾಲಿಯಾದ ನನ್ನ ಸಹೋದರನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹಸವೆನಿಸುವುದು. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಒಪ್ಪುವುದೇ ಅಥವಾ? ಸುಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿ ಬಂದವನಲ್ಲ. ಹಾಗಿದ್ದರೆ ಈ ಕೌರವೇಶ್ವರನ ವೈಭವನ್ನು ತೃಣೀಕರಿಸಿ ದಾಸಿ ಪುತ್ರನ ಮುರುಕು ಜೋಪಣೆಯನ್ನು ಹೊಸಹಿಸಿದ್ದನೆ. ಪ್ರಾರಂಭದಲ್ಲಿಯೇ ಸಹಿಸುವಂತ ಅಪಮಾನ, ಭಕ್ತಿ ವೈರಾಗ್ಯದಿಂದ ವಂಚನಾಗಿ ಈ ಅಪಮಾನವನ್ನು ಹೇಗೆ ಸಹಿಸಬೇಕು ಸುಯೋಧನ? ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೇ ಶಕುನಿ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪದವನು. ಭಾರತ ವರ್ಷದಲ್ಲಿ ಕ್ಷತ್ರಿಯನ್ನು ನಿರ್ಮಾಣ ಮಾಡಲು ಅವನು ಆಧರಿಸಿರುವನು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಭಗವಂತನೆಂದು ಪೂಜಿಸುವರು ಅವರನ್ನೇ ಧ್ವಂಸ ಮಾಡುವನು. ಅಲ್ಲವಯ್ಯ, ಶಿಶುಪಾಲ ಜಲಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರು ಕೋಣವಿಲ್ಲದೆ ಸಂಹರಿಸಿದನು. ಕಂಸನನ್ನು ವಧಿಸಿ ಅರುಳು ಅರುಳ ಮರುಳ ಮುದುಕನಾದ ಉಗ್ರಸೇನನ್ನು ಅಪಮಾತ್ರಕ್ಕೆ ಸಿಂಹಾಸನದಲ್ಲಿ ಕೊಳ್ಳಿರಿಸಿರುವನು. ಇಂಥವನಿಗೆ ಮನ್ನಣೆಯ ಕುರುರಾಜ? ಆಗಾದ್ರೆ ನನ್ನನ್ನು ದ್ವಾರಕೆಗೆ ಕಳುಹಿಸಿದ ಏಕೆ ಮಾವ? ಆ ನಂದಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನೆಯ ಉಚಿತವಾದ ಕಾರ್ಯವಾಗಿತ್ತೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ. ಏನೋ ಉದ್ದೇಶ? ಬಾಳು ಸರ್ಪದ ವಿಷದ ಅಲ್ಲನ್ನು ಕಿತ್ತ ಬಳಿಕ ಎದ್ದ ಬಳಿಕ ಅದರೊಡನೆ ಸರಸೋಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ಯಾದವ ಸೈನ್ಯವು ನನಗೆ ಹೆಚ್ಚು ಅವಶ್ಯಕವಾಗಿತ್ತು. ಅವನ ಯದುಪತಿಯ ಸೈನ್ಯದಿಂದಲೇ ಅವರನ್ನು ನಾಶ ಮಾಡುವ ಅವಕಾಶ ನನಗೆ ಒದಗಿರುವುದು. ಯೋಧನ, ಕೃಷ್ಣನು ಸೈನ್ಯ ಸಮೇತವಾಗಿ ಬಂದು ನಿನ್ನ ಪಕ್ಷವನ್ನು ವಹಿಸಿದ್ದೆಯಾದರೆ ಆದರೆ ಅದನ್ನು ನೀನು ನಿರಾಕರಿಸಬೇಕಾಗಿತ್ತು. ಕೃಷ್ಣ, ನೀನು ಬೇಡ, ನಿನ್ನ ಸೈನ್ಯವೂ ಬೇಕೆಂದು ಹೇಳಬೇಕಾಗಿತ್ತು. ಆದರೆ ಅರ್ಜುನನು ಈ ಸಂಕಟದ ನಿನ್ನನ್ನು ಪಾರು ಮಾಡಿದನು ಸುಯೋಧನ. ಬಾವ, ನೀನು ಹೇಳಿದಂತ ವಂಚಕನೇ ಇರಬಹುದು ಕೃಷ್ಣ. ಅವನ ಮೇಲಿನ ಅಭಿಮಾನದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರು ಸುಯೋಧನ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಏಕೆ? ಅವರೆಲ್ಲರ ಶ್ರೀಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆ ಯಾದರೆ ನಿನ್ನ ವಿನಾಶಕ್ಕೆ ನೀರೇ ಕಾರಣ. ಅಲ್ಲವಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದಕ್ಕೂ ನಷ್ಟವಾಯಿತು. ಪುನಃ ಅವರನ್ನು ಹೊಂದುವುದಾದರೂ ಏನು? ಕ್ಷತ್ರಿಯ ವೀರಿಂದ ಕುರುಬತ್ತಳದ
ರಾಜಲಕ್ಷ್ಮಿಯನ್ನು ಭಿಕ್ಷುಕರು ಯಾಚೆಂದದ್ದು ನಿನಗೆ ಉಚಿತವಲ್ಲ. ಸುಯೋಧನ, ಪೋಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಋಣಕ್ಷೇತ್ರದಲ್ಲಿ ಸೆಳಸಿ ಜಯಲಕ್ಷ್ಮಿಯನ್ನು ಕೈಹಿಡಿಯಲಿ. ಮೇಲಿಂದ ಮೇಲೆ ರಾಜ್ಯ ಕೊಡಯ್ಯ, ರಾಜ್ಯ ಕೊಡಯ್ಯ, ಈ ದೈನ್ಯರುತ್ತಿ ಏಕೆ? ಸರಿಯಾದ ಮಾತು ಮಾವ. ಪಾಂಡವರಿಗೆ ಸೂಜೆಯ ಮಷ್ಟೆಯನ್ನು ಭೂಮಿಯನ್ನು ಕೊಡುವವನಲ್ಲ ಈ ಛಲದಂಕಮಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಲ್ಲೂ ಬೋರಿ ಬೋರಿಗೂ ತನ್ನ ಪ್ರತಿಷ್ಠೆಯನ್ನು ತೋರಿಸುತ್ತಿರುವ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ತಕ್ಕ ಪ್ರಾಯಶ್ಚಿತವಾಗಲೇಬೇಕು ಮಾವ. ಮಾವ, ಸುಯೋಧನ ಈ ವಿಚಾರವಾಗಿ ನನ್ನ ಸಲಹೆ ಇರುವುದು. ಅದೇನು ಮಾವ ನಿನ್ನ ಸಲಹೆ? ಯೋಧನ, ಮತ್ತೇನು ಮಾವ? ಸುಯೋಧನ, ಯಥೋ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ಮಾವ, ನಿನ್ನ ಸಲಹೆಯ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ಹೋಗೋಣ. ನಡೆ ನಡೆ ಸುಯೋಧನ, ನಡೆ ನಡೆ. ಎಲ್ಲವೋ ಕುರುಕುಳ ರಣಕಲಿ, ನೀನೋಗುವೆ ಕುರುಕ್ಷೇತ್ರದಲ್ಲಿ ರಣಬಲಿ. ನನ್ನ ಸಲಹೆ ಸುಯೋಧನ, ನನ್ನ ಸಲಹೆಯನ್ನು ಕೇಳುತ್ತಿರು. ಏನಿನ ಕುರು ವಂಶವನ್ನ ಬೇರನ್ನು ಕೆತ್ತೆ ಸೈವನು. ಎಲ್ಲವೋ ದುರ್ಲ, ಶಕುನಿ ಎಂಬ ಮೂರ ಅಕ್ಷರದ ಅರ್ಥವನ್ನು ತಿಳಿಯದೆ ಆ ಮೂಢ. ಶ ಎಂದರೆ ಶಸ್ತ್ರಾಸ್ತ್ರವಿಲ್ಲದೆ, ಕು ಎಂದರೆ ಏನಿನ್ನ ಕುರು ವಂಶವನ್ನೇ. ನಿನ್ನಿಂದಲೇ ನಿರ್ನಾಮ ಮಾಡುವುದೇ ಈ ಶಕುನಿ. ಯೋಧನ, ನೀನು ನನ್ನ ನಿನ್ನ ಸೋದರಮ್ಮವರನ್ನು ತಿಳಿದೆಯ? ನೀನು ನನ್ನ ಸೋದರಮ್ಮವನಲ್ಲ, ನಿನ್ನವಾಗಲ ಮೃತ್ಯು. ಯೋಧನ, ನಿನ್ನ ಮಡದಿ ಭಾನುಮತಿ ಮಂಡೆಗೆದರಿ ಮಂಡೆಯೋಗಿ ನಿನ್ನ ಶವದ ಮೇಲೆ ಒದ್ದಾಡುತ್ತಿದ್ದುದನ್ನು ಈ ಕಣ್ಣಿಂದ ನೋಡಿದರೆ ಈ ಶಕುನಿಗೆ ಶಾಂತಿ, ವಿಶ್ರಾಂತಿ, ಮನಃಶಾಂತಿ. ಅಧಿಕಾರವಿದೆ ಎಂದು ಕೊಬ್ಬೆ ಮರಿತರೇನೋ ಮೂಡ. ಎಲ್ಲಿಯವರೆಗೂ ನಿನ್ನ ಅಧಿಕಾರ? ಎಲ್ಲಿಯವರೆಗೂ ನಿನ್ನ ಅಧಿಕಾರ? ಯೋಧನ, ಅಧಿಕಾರ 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 ಮತದಿಂದ ಕಬ್ಬಿ ನೆರೆಯುವೆ. ಅಭಿಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದೋಷಿ ನೀನು ನೋಡುವೆ. ಅಧಿಕಾರ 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 ಮತದಿಂದ ಕಬ್ಬಿ ಮೆರೆಯಿದೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ,
ಈ ಚಾಂದ ನೋಡುವೆ, ರಾಹಿ ನೀನು ನೋಡುವೆ. ಕೆಲವು ತುಳ ಅತಿಯಾಸೆ ತುಂಬಿವುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿವುದು ನಿನ್ನ ಮನದಲ್ಲಿ, ನಿನ್ನ ತಲೆ ಮಾಡೋ ಸಂಚಿದೆ ನನ್ನ ಮನದಲ್ಲಿ, ನಿನ್ನ ತೊಲೆ ಮಾಡೋ ಸಂಚಿದೆ ನನ್ನ ಮನದಲ್ಲಿ, ತೊರೆಯೋಳು ಹೋಸಗಿದೆ ನಿನ್ನ ಮನದಲ್ಲಿ, ತೊರೆಯೋಳು ಹೋಸಗಿದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಜಯ್ಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಜಯ್ಯುವುದೇ ನನ್ನ ಮನದಲ್ಲಿ. ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ತಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಬ್ರಹ್ಮನ ತಪ್ಪ. ಅಧಿಕಾರ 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 ಮದದಿಂದ ಬದ್ದಿ ಮರೆಯಿದೆ, ಆ ಪ್ರೇಮನಿಗೆ ಬದಲೆ ಕೊಟ್ಟು ನಾನು ನೋಡಿ ನಾನು ದ್ರೋಹಿ ನೀನು ನೋಡಿ ಎಲ್ಲವೋ ತುಳ. ಸೂರತನವಾಗಿಡು ನಿಲ್ಲ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು, ಅಯ್ಯಪ್ಪ ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು, ಸಿಡಿದದ್ದು ನಿಲ್ಲುವನು ಭೀಮಸೇನನು, ಸಿಡಿದದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಳೆಯ ಕೊತ್ತಿನಲ್ಲಿ, ತನ್ನ ಗದೆಯಿಂದ ನಿನ್ನ ಪಡೆಯ ಕುಟ್ಟು ಇಲ್ಲ ನಿನ್ನದು ತಪ್ಪು, ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸುವ ಬ್ರಹ್ಮನ ತಪ್ಪು, ಓ ಬ್ರಹ್ಮನ ತಪ್ಪು. ಅಧಿಕಾರ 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 ಮರೆಯುತ್ತೆ, ನಾನು ನೋಡಿ ನೀಚ ನಾನು ನೋಡಿ ದ್ರೋಹಿ ನಾನು ನೋಡಿ